ಮಹಾನಗರದ ಪ್ರತಿಷ್ಠಿತ ಸಂಸ್ಥೆ ಬಂಟರ ಸಂಘದ ವಸೈ ಡಹಾನು ಪ್ರಾದೇಶಿಕ ಸಮಿತಿಗೆ ಈಗ ಹತ್ತರ ಸಂಭ್ರಮ. ಬಂಟ ಬಾಂಧವರ ಜೊತೆಗೂಡಿ ಈ ಸಂಭ್ರಮವನ್ನು ಹಂಚಿಕೊಳ್ಳುವರೆ ನವೆಂಬರ್ 24ರ ರವಿವಾರದಂದು ವಸೈ ಪೂರ್ವದ ಗ್ರ್ಯಾಂಡ್ ರೆಸಿಡೆನ್ಸಿ ಹೋಟೆಲ್ ಉಡುಪಿ ಕೃಷ್ಣ ಇದರ ವಿಶಾಲ ಮೈದಾನದಲ್ಲಿ ವಿಜೃಂಭಣೆಯಿಂದ ಸಮಾರಂಭ ನಡೆಯಿತು. ವಸೈ ಡಹಾಣು ಪ್ರಾದೇಶಿಕ ಸಮಿತಿಯ ಸಂಚಾಲಕರಾದ ಶಶಿಧರ್ ಕೆ ಶೆಟ್ಟಿ ಅವರ ಸಾರಥ್ಯದಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳ ಮುತುವರ್ಜಿಯಲ್ಲಿ ಪದ್ಮಾವತಿ ಶೆಟ್ಟಿ ಗುರ್ಮೆ ವೇದಿಕೆಯಲ್ಲಿ ದಿನವಿಡೀ ನಡೆದ ಸಮಾರಂಭದಲ್ಲಿ ಬೆಳಿಗ್ಗೆ ಶ್ರೀ ಸತ್ಯನಾರಾಯಣ ಕಥಾಪಾರಾಯಣ ನಡೆಯಿತು. ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷ ಜಯಂತ್ ಪಕ್ಕಳ ದಂಪತಿ ಪೂಜಾ ಯಜಮಾನಿಕೆ ವಹಿಸಿದ್ದರು. ಮಹಿಳಾ ವಿಭಾಗದವರು ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟರು. ದೇವತಾ ಕಾರ್ಯದ ಬಳಿಕ ಉದ್ಘಾಟನಾ ಸಮಾರಂಭ ನಡೆಯಿತು. ಬಂಟರ ಸಂಘದ ಅಧ್ಯಕ್ಷರಾದ ಪದ್ಮನಾಭ ಎಸ್ ಪಯ್ಯಾಡೆ ಅವರ ಅಧ್ಯಕ್ಷತೆಯಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ್ ಹರೀಶ್ ಶೆಟ್ಟಿ ಸಮಾರಂಭವನ್ನು ಉದ್ಘಾಟಿಸಿದರು. ಭಾರಿ ಸಂತೋಷ, ನಮ್ಮ ಎತ್ತು ಉತ್ಸಾಹವನ್ನು ನೋಡಿ, ಎತ್ತು ಶಕ್ತಿ ನೋಡಿ, ಎತ್ತು ನಮ್ಮ ಸಮಾಜದ ಮೇಲೆ ಅಭಿಮಾನ ಉಂಟು. ದೊಡ್ಡದ ಲೆಕ್ಕದಲ್ಲಿದ್ದಾರೆ, ಸೆಕ್ಷನ್ ದೊಡ್ಡದ ಲೆಕ್ಕ ಮೂಡು ಅದು ಖರ್ಚುಗಳಿದ್ದು ಫಂಕ್ಷನ್ ಸೆಕ್ಷನ್ ರದ್ದು ಗಂಟೆ ಕೊಟ್ಟು ಕೂಡ ನಮ್ಮ ಗೌರ್ಮೆಂಟ್ ಇತ್ತು. ರದ್ದು ಗಂಟೆ ಏನು ಮಿಸ್ ಕಾಲ್ ಬರೆಯೋದು ಯಾರು ಜೀವಿತ ಕಾಂಡ ಆದರೆ ಗಂಟೆಗೆ ಆಮೇಲೆ ತಿರುಗೋ ಮಾಡ್ತಿದ್ದ ಆಮೇಲೆ ನೋಡಿದ್ರೆ ಪೂರ ವ್ಯವಸ್ಥೆ ಪುರಾತನ ಸಮಾನ ಅಂತಂದ್ರೆ ವಾಟ್ಸಪ್ ಕರೆ ಕೊಡಿಯಲ್ಲ ಅಂದ್ರೆ ಒಂದು ಈತ ತಯಾರಿ ಮಂತ್ರಿ ಇಟ್ಟಾತ್ರ ಈತ ಶುಭದ ಕಾರ್ಯಕ್ರಮ ಆದ್ರು ಯಾನ್ ಇಚ್ಛ ಪದೇ ಹೋಗಿ ಈ ಒಂದು ರೀಜನಲ್ ಯಾನ್ ಅಧ್ಯಕ್ಷ ಪುನಗ ಈ ರೀಜನಲ್ ಓಪನ್ ಮಾಡಿ ಈ ರೀಜನಲ್ ಮಲ್ಪರಣಿ ಸಾಧ್ಯ ಚಿಂತನೆ ಪರಿಸ್ಥಿತಿ ಇತ್ತು ಮದಾಗ ಅದಾಗ ಒಂದು ಅಟ್ಮಾಸ್ಫಿಯರ್ ಬೇಕಿತ್ತು ವಸೈ ದಾನದ ರೀಜನಲ್ ಚಾಲನಾ ಬರೀ ಬುರ್ಬು ಅಲ್ಲಿ ಅಂದ್ರೆ ಬೊಂಬೆ ಐವತ್ತು ಅಡಿ ಜನ ಬರ್ತದೆ ಈ ರೀಜನಲ್ ಚಾಲನೆ ಉಂಟದೆ ಇಲ್ಲಿ ನಾ ಹತ್ತು ವರ್ಷಗಳು ಈ ದಿಶದ ಸ್ವಂತ ನಮ್ಮ ಗ್ರಾಮೀಣ ಪ್ರದೇಶಗಳು ನಮ್ಮ ಸಮಾಜದ ಬಂಗಳೂರಿನ ಕಲೆಗೆ ಸಹಾಯ ಮಾಡ್ತದೆ ಬೇತ ಸಮಾಜದ ಪ್ರೀತಿನ ಬೆಳೆಸಿದಾಗ ಇಲ್ಲಿ ಈತು ಒಂದು ತುಂಬ ಕಾರ್ಯಕ್ರಮ ತಂದಿಲ್ಲರು ಮಾತ ಈ ಒಂದು ರೀಜನಲ್ದ ಮಾತ ಪದಾಧಿಕಾರಿ ನಗಲಿಗಳ ಅಭಿನಂದನೆ ಸಲ್ಲಿಸ. ಸಮಿತಿಯ ಕಾರ್ಯಾಧ್ಯಕ್ಷ ಜಯಂತ್ ಪಕ್ಕಳ ಸ್ವಾಗತ ಬಯಸಿದರು. ಮನಸಂಗ ಬಂದಂದಾಣ ಅವಂಜು ಬಾರಿಮಲ್ಲ ಕ್ಷೇತ್ರ ಆ ಕ್ಷೇತ್ರ ಉಂಡು ಓ ಇಜ್ಜಿ ಮನ್ಪಣೆ ಇಜ್ಜಿ ಮನಸಂಗಳು ಇಲ್ಲಿ ಸ್ಕೂಲ್ ಉಂಡು ಕಾಲೇಜ್ ಉಂಡು ದೇವಸ್ಥಾನ ಉಂಡು ಹಾಸ್ಟೆಲ್ ಉಂಡು ಬೇತ ಬೇತ ರೀತಿಯ ದಾನಿಲು ಇದು ಪೂರ ನಮ್ಮ ಪ್ರಾದೇಶಿಕ ಸಮಿತಿಗಳ ಬರೋಡು ಬಂದ್ಬಿಡೋ ಒಂದು ಉದ್ದೇಶದ ಮುಖಾಂತರ ಐಕಲ ಹರೀಶ್ ಶೆಟ್ರೆ ಹತ್ತು ವರ್ಷದ ಮೂಜಿ ಯೋಜನೆಯನ್ನು ತಯಾರು ಮಾಡುತ್ತದೆ ನಮ್ಮ ನಮ್ಮ ವಸೈ ದಾನು ಪ್ರಾದೇಶಿಕ ಸಮಿತಿದ ಉದ್ಘಾಟನೆ ಮಾಡುತ್ತದೆ ನಂತರ ಆ ಒಂದು ಕಾರ್ಯಕ್ರಮ ಕೊಡ್ತು ಬಿಡ್ತೇವೆ ನಮ್ಮ ಆಡಂಬರು ಕೊಡದು ಮೂಲ ಶೋಷ ಸಮಾಜಕ್ಕೆ ಸೇವೆ ಮಲ್ಪಣೆ ಆಗ್ತದೆ ನಾವು ಮಲ್ಪಣ ಸಮಾಜ ಸೇವೆ ಜನಕ್ಕೆ ಮುಟ್ಟರು ಪಡ್ಕೊಂಡ ಮುಖ್ಯ ಉದ್ದೇಶ ನಮ್ಮ ಪಂಡದಿ ಎಣ್ಣ ಕರ್ಮಗಳು ಆಯ್ನಾತು ಹೆಚ್ಚಿನ ಮೆಂಬರ್ಶಿಪ್ ಇದ್ದು ಮಂದು ಕಲಿಪಾಯ ಸುಮಾರು ಮೂಜಿ ಗೋಲ್ಡು ಎಣ್ಣ ಧರ್ಮಗಳು ಬರ್ತೀನಿ ಬೇತ ಬೇತ ರೀತಿದ ಬೇತ ಬೇತ ರೀತಿದ ಸ್ಪೋರ್ಟ್ಸ್ದ ಪೂರ ಎಂಗಳು ಟೀಮ್ಗಳು ಕಬಡ್ಡಿ ಟೀಮು ಕ್ರಿಕೆಟ್ ಟೀಮು ಒಬ್ಬ ಫುಟ್ಬಾಲ್ ಟೀಮು ನೆಟ್ ಪೂರ ಎಂಗಳು ಬೊಂಬೈದ ಟೀಮ್ ಎಂಗಲಿ ಪೂರ ಸರಿಸಮಾನವಾದ ಕೆಲಸ ಮಾಡ್ತದೆ ಅದರೊಟ್ಟಿಗೆ ಸ್ಪರ್ಧೆಡು ಎಂಗಲ್ಲ ಭಾಗವಹಿಸದೆ ಎಂಗಲ್ಲ ಚಾಂಪಿಯನ್ ಮಾಡಿದ ರೂಪತ್ತು ಕೊಡ್ತಿತ್ತ ನೆತ್ತ ಒಟ್ಟಿಗೆ ಪಾಲ್ಗಾರ ಬಯಸರಡು ಎಂಗಳನ್ನು ಸರಿಯಾಗಿ ಮೆಂಬರ್ನಗಳು ತಿಕ್ಕೊಂಡಿದ್ದೇನೆ
ಎನ್ನ ಟರ್ಮುಗಳು ಅವಳ ಸಂಘಟನೆ ಕಳೆ ಸರಿಯಾಗಿ ನಡೆದಿದೆ. ಮುಖ್ಯ ಅತಿಥಿಗಳಾಗಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಉಪಾಧ್ಯಕ್ಷ ಕರ್ನಿರೆ ವಿಶ್ವನಾಥ್ ಶೆಟ್ಟಿ, ಸಾಯಿ ಪ್ಯಾಲೇಸ್ ಹೋಟೆಲ್ ಇದರ ಸಿಎಂಡಿ ರವಿ ಶೆಟ್ಟಿ, ಬಂಟರ ಸಂಘದ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಮಿತಿಯ ಕಾರ್ಯಾಧ್ಯಕ್ಷ ಉಳುತೂರು ಮೋಹನ್ದಾಸ್ ಶೆಟ್ಟಿ, ಜವಾಬ್ನ ಅಧ್ಯಕ್ಷ ಸಿಎಐಆರ್ ಶೆಟ್ಟಿ, ಮುಲುಂಡ್ ಬಂಡ್ಸ್ನ ಅಧ್ಯಕ್ಷ ವಸಂತ್ ಶೆಟ್ಟಿ ಪಲಿಮಾರು, ಉದ್ಯಮಿಗಳಾದ ಅಶೋಕ್ ಶೆಟ್ಟಿ ಪೆರ್ಮುದೆ ಮತ್ತು ಅಶೋಕ್ ಶೆಟ್ಟಿ ಕಿನ್ನಿಗೋಳಿ ಸಮಿತಿಯ ಗೌರವ ಸ್ವೀಕರಿಸಿ ಮಾತನಾಡಿದರು. ಪಲ ಸಿದ್ಧಶೆಟ್ಟಾಡು ಅಲ್ಲಿ ಪಕ್ಕ ಶಶಿಯಣ್ಣಾಡು ಇಲ್ಲಿ ಜಯಂತ ಬಾಲೇಶ್ವರ ಕಾರ್ಯಕ್ರಮ ಇಲ್ಲಿ ದಶಮಾನೋತ್ಸವ ಮಲ್ಪಳಗ ದಶಮದ ಆಯ್ಕೆಗಳು ಪ್ರಸಿದ್ಧ ಮಾತಾಡುತ್ತೇವೆ. ಈ ಸಲ ದಶಮಾನೋತ್ಸವ ಆಯ್ಕೆ ಅವರು ಕಾಣ್ತಾ ಇದ್ದಾರೆ. ಅಲ್ಲಿ ಸಹ ಮಾರ್ಗದರ್ಶನಗಳಿಗೆ ಕೊಡುತ್ತಾಂತ ಸೇರಿಸಿಕೊಂತು ಹೆಚ್ಚಿಗೆ ಮಾತಾಡಿ ಮದ್ದು ಹೋರಾಟ ಅಧ್ಯಕ್ಷರಲ್ಲಿ ಕೆಲವು ಕೆಲಸಗಳಿಗೆ ಮದ್ದು ಹೋರಾಟು ಅಂಡ ಇಲ್ಲಿ ಪುಟಿಯವರು ಕಾರ್ಯಕ್ರಮ ಆಗ್ತದೆ ಕಾಣಿಡಿದು ಪಯ್ಯಮಠದ ಎಟ್ಟ ಕಾರ್ಯಕ್ರಮ ಉಂಟು. ಹೊಸ ಇಲ್ಲಿ ಬಸ್ತಿ ಎತ್ತರ ಬಂದು ಇಲ್ಲಿ ಸಂದರ್ಶನ ಬೀಳುತ್ತೇವೆ. ಬೊಂಬೈಲ ರೀಸೆಂಟ್ ಮತ್ತು ಬೇರೆ ಮಲ್ಪರ ಬರಲಾಯ್ಕೆ ಮಾಡಿದ್ರು ಆ ಕನಸಿನ ಕೂಸು ಇಲ್ಲಿ ಒಂಜಿ 10 ವರ್ಷದ ಜವನಾಡು ಉಳಿದು ಇದು ಮಲ್ಲ ಪ್ರೋಗ್ರಾಮ್ ಮಲ್ತೊಂದು ಮಂಡೆ ಈಗ ಭಾರಿ ಖುಷಿ ಆಗೊಂದುಂಟು. ಈ ಮಟ್ಟರು ಯಾನು ಜಾಸ್ತಿ ಪಾತ್ರ ಬಂದೆ ಇಲ್ಲೂ ಯಾನ ಮೋದ ಶೆಟ್ಲ ಅಂದು ಬಣ್ಣಂಗ ಬಂಡೆ ಹೊಸ ಈ ಧಾನುಡ್ದು ಈ ನಮ್ಮ ಬಂಟರ ಸಂಘಗೂ ಮುಗಿಲು ಹೆಂಚ ಬರ್ಪಿರಿ ಈ 2 ಗಂಟೆ ಈ ಟ್ರಾವೆಲ್ ಮಾಡ್ತಾ ಬರ್ಪಿರಿ ಮಲ್ಲಡಿ ವಿಷಯ ಖಾಲಿ ನುಂಜಿ ನಮ್ಮ ಬಂಟ ಸಮಾಜದ ಮಿತ್ರದ ಪ್ರೀತಿ ದೀತು ಈ ನಾಂಡಲ ತನ್ನ ಕೊಡುಗೆ ಒಪ್ಪಡು ಈ ಸಮಾಜಕ್ಕೆ ಪಂಪಿನ ಒಂಜೆ ಉದ್ದೇಶ ಹತ್ರ ಮಲ್ತೊಂಡು ಅಡೆಮಟ ಬರ್ತದ ಮಸ್ತ್ ಸಮಾಜ ಸೇವೆ ಮಲ್ತೊಂದ್ರಿ ಯಾನು ಈ ಇತ್ತದ ಗುರುಕಾರ್ಮೇನ ಈ ರೀಜನ್ದ ಪಕ್ಕಳೇರ ಅಂಚನೆ ಕಮ್ಯುನಾಯನ ನಮ್ಮ ಶಿಕ್ಷಣ ಸ್ಟೇಟರಿ ಮತ್ತು ಮಾತ ಅದನ್ನ ಕಾರ್ಯಕಾರಿ ಸಮಿತಿಗೆ ಎನ್ನ ಸೋಮಿತು ಸೋಮ್ಯ ಸಂದ ಭಾರಿ ಕೊರೋನಾ ಆಯೋಜನೆ ಮಾಡಿದರೆ ಇಂತ ಮತ ನಮ್ಮ ಹಿಂದೆ ಕೂಡ ಈ ಹಿಂದೆ ಕೂಡ ಗೊತ್ತಾಗಬಹುದು ಮುಂತ ಬಂದ ಜನಕರು ಅದರ ಉತ್ಸಾಹ ಪ್ರೋತ್ಸಾಹ ಇನ್ನು ಕೂಡ ಗೊತ್ತಾಗಬಹುದು ನೆತ್ತ ಬೆತ್ತಡಿ ಅದು ಏತು ಕೆಲಸ ಮಾಡ್ತಾರೆ ಬಂದು ಈ ಹಿಂದಿನ ಭಾರಿ ಬರುವವರು ಆಯೋಜನೆ ಮಾಡಿದರೆ ಇನ್ನು ಅತ್ತಂದ್ರೆ ಈ ನಮ್ಮ ರೀಜನ್ಸ್ ವರ್ಮ ರೀಜನ್ಸ್ ಇಲ್ಲ ವರ್ಮ ರೀಜನ್ಸ್ ಬಣ್ಣ ಸಂಘದ ವರ್ಮ ಕಮ್ಮದಲ್ಕ ಅವು ಈಚೆ ರೀಜ ಪ್ರತಿ ರೀಜನ್ ಗಟ್ಟಿಯಾಡನೇ ಬಣ್ಣ ಸಂಘ ಗಟ್ಟಿಯಾವು ನಮ್ಮ ಒಂದು ದೇಶ ಗಟ್ಟಿಯಾಡಿಂದ ನಮ್ಮ ಗ್ರಾಮ ತಾಲೂಕು ಡಿಸ್ಟ್ರಿಕ್ಟ್ ಒಂದು ಗಟ್ಟಿಯಾಂಡ ಮಾತ್ರ ದೇಶ ಗಟ್ಟಿಯಾಪಿನ್ಗೆ ಅಂಚನೆ ನಮ್ಮ ರೀಜನ್ ಇಲ್ಲ ಪ್ರತಿ ರೀಜನ್ ಗಟ್ಟಿ ಉಂಟು ಅವು ನಮ್ಮ ಸ್ಟ್ರೆಂತ್ ಜವಾಬ್ದ ಸ್ಟ್ರೆಂತ್ ಈ ರೀಜನ್ ನಮ್ಮ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಾಗ ಶಶಿರಾನ ಒಂದು ಎಡ್ಡೆ ಗುಣಪಂಡ ಮಾತ ಅಪ್ಲಿಕೇಶನ್ ಕಡಪಡ್ನಾಗ ಕೊಡಪ್ಪನ ಬೇರೆ ಈ ಸಾರಿ ಆರು ಒಂದು ಸ್ವತಃ 8 ಲಕ್ಷ ಡೊನೇಷನ್ ಕೊಡ್ತಾರೆ ಮಾತ ಈ ಒಂದು ರೀಜನ್ ಕೊರತು ನಮ್ಮ ಸೋಷಿಯಲ್ ವರ್ಕರಿಗೆಲ್ಲ ಯಾಪಲ್ಲ ಡೊನೇಷನ್ ಕೊಡ್ದು ಮಾತ ಜನ ಎಡ್ಡೆ ಕೆಲಸಕ್ಕೆ ಸಪೋರ್ಟ್ ಮಾಡ್ಪನ ಎಡ್ಡೆ ಚೇರ್ಮನ್ ಜಯಂತ್ ಪಕ್ಕಳ ಅರೆಗೆ ಮಾರ್ಗದರ್ಶಕರಾದ ನಮ್ಮ ಶಶಿಯಣ್ಣ ಅವರು ಮಾತರ್ನೆಲ್ಲ ಎಡ್ಡೆ ಕೆಲಸ ಮಾಡ್ಕೊಡು ದಶಮಾನೋತ್ಸವದ ವಿಜೃಂಭದ ಸಮಾರಂಭ ಮಾತರ್ನೆಲ್ಲ ಎಡ್ಡೆ ಅರೇಂಜ್ಮೆಂಟ್ ಮಂತ್ ಅಕಲ ಒಂಜಿ ಎಡ್ಡೆ ಸಂಭ್ರಮದ ಅರ್ಧ ವ್ಯಕ್ತಿಗಳ ಲೆತ್ತದ ಸನ್ಮಾನ ಮಂತ್. ಈ ಸುಸಂದರ್ಭದಲ್ಲಿ ಬೋಯಿಸರ್ನ ಹೋಟೆಲ್ ಉದ್ಯಮಿ ರಘುರಾಮ್ ರೈ, ಬಂಟರವಾಣಿ ಮಾಸಿಕದ ಸಂಪಾದಕ ಪ್ರೇಮನಾಥ್ ಶೆಟ್ಟಿ ಮುಂಡ್ಕೂರು, ಬಂಟರ ಸಂಘದ ಮಹಿಳಾ ವಿಭಾಗದ ಮಾಜಿ ಕಾರ್ಯಾಧ್ಯಕ್ಷೆ ಲತಾ ಜೈರಾಮ್ ಶೆಟ್ಟಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಪದ್ಮನಾಭ ಪಯ್ಯಾಡೆ ಅಧ್ಯಕ್ಷೀಯ ಭಾಷಣ ಕೈದರು. ನಮ್ಮ ಸಮಾಜ, ನಮ್ಮ ಒಂದು ಪರಿಶ್ರಮದ ಸಮಾಜ, ನಮ್ಮ ಕೈಟ್ ಬತ್ತಿನ ಕೆಲಸವನ್ನು ನಮ್ಮ ಏಪನ ಬಿಡಬಯ್ಯ. ಇನ್ನು ಬೇತಬೇತ ಉದ್ಯೋಗ ಬರ್ಬೋದು, ಬೇತಬೇತ ಕೆಲಸ ಮಾಡುದು. ಇನ್ನು ಒಂದು ಸುಸಜ್ಜಿತವಾದ ಸಂಘಟನೆ ನಾವು ಬಣ್ಣಸಂಘದ ಮೂಲಕ ಆತನ ಬಂದ ನಂಗೆ ಮಾತಾಡ ಸಮಾಜ ನಂಗೆ ಇನ್ನು ನಮ್ಮ ಬಣ್ಣ ಸಮಾಜ ಒಂದು ಕೋಟ್ಯಾಧಿ ಪತಿ ಲ್ಯಾಲಿ ಮುಂದಾಯ್ತು ನೆತ್ತ ಮೂಲಕ ಬೇತೆ ಬೇತೆ ಸಂಘಟನೆಯನ್ನು ವರ್ಮ ರೀಜನ್ ಮಾಡ್ತ ವರ್ಮ ರೀಜನ್ ಮಾಡ್ತಾರ ಕಾರಣನೇ ನಾವು ಗಾಯಪಂಡ ನಂಗೆ ಬೊಮ್ಮಿಂಡ್ಲು ವಿಜಯ ಸೇರಿಬೋದು ನಂಗೆ ನಮ್ಮ ಸಂಘದ ಜನಪದ ಸಂಘಟನೆ ಮಾಡ್ತಾರೆ ಬಂಗಂಡು ಆಯ್ಕೆ ಪಾಪ ದಗ್ಗರನ್ನ ಐಡೆಂಟಿಫೈ ಮಾಡ್ಕೊಂಡು ಬಂಗಂಡು ಅಗಲೇ ಕೊಟ್ಟಿರೋ ಸವಲತ್ತನ ಅಗಲೇ ಕೊಡುವಂಥ ಎಜುಕೇಷನ್ ಆಡು ಮದುವೆ ಆಡು ಪ್ರತಿ ಒಂದು ಕಷ್ಟಗಳ ನಮ್ಮ ಭಾಗ್ಯವಾಡು ಬಂದ ನಮ್ಮೆಲ್ಲ ಉದ್ದೇಶ ಇದು ವರ್ಮ ರೀಜನ್ ಮಾಡ್ದ ನಮ್ಮ
ಸುರುಕಾಡು ಸುಧಾಕರ್ ರೆಡ್ಡಿ ನೇತೃತ್ವದ ರಡ್ಡಿ ರೀಜನ್ ಆಗ್ತದೆ ಒಂದು ನೈನ್ ನ್ಯೂ ಬಾಂಬೆ ರಡ್ಡಿ ಜೋಗೇಶ್ವರಿ ಸಹಿಸ್ತಾರೆ ಈ ಮಾತಾಯ್ತ ಮೂಲಕ ಅಂಚೆ ದೂರು ಪೋಯಿನ ಮತಿ ಒಲ್ಲ ನಮ್ಮ ಡಾಕ್ಟರ್ ಹರೀಶಣ್ಣ ಆ ಸಂದರ್ಭ ಈ ರೀಜನ್ ಆಗ್ತದೆ. ಬಂಟರ ಸಂಘದ ಪದಾಧಿಕಾರಿಗಳಾದ ಚಂದ್ರಹಾಸ್ ಕೆ ಶೆಟ್ಟಿ, ಪ್ರವೀಣ್ ಭೋಜ್ ಶೆಟ್ಟಿ, ಮಹೇಶ್ ಎಸ್ ಶೆಟ್ಟಿ, ಗುಣಪಾಲ್ ಶೆಟ್ಟಿ ಐಕಳ, ಡಾಕ್ಟರ್ ಪ್ರಭಾಕರ್ ಶೆಟ್ಟಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ರಂಜಿನಿ ಎಸ್ ಹೆಗಡೆ ವೇದಿಕೆಯಲ್ಲಿದ್ದರು. ವಸೈ ಡಹಾಣು ಪ್ರಾದೇಶಿಕ ಸಮಿತಿಯ ಪದಾಧಿಕಾರಿಗಳನ್ನು, ಇತರ ಸಮಿತಿಗಳ ಪದಾಧಿಕಾರಿಗಳನ್ನು ಗೌರವಿಸಲಾಯಿತು. ಸಂಘಟಕ ಕರ್ನೂರು ಮೋಹನ್ ರಾಯ್ ಮತ್ತು ದಶಮಾನೋತ್ಸವ ಸಮಿತಿಯ ಕಾರ್ಯದರ್ಶಿ ವಿಜಯ ಶೆಟ್ಟಿ ಕುತ್ತೆತ್ತೂರು ಕಾರ್ಯಕ್ರಮ ನಿರೂಪಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಗಾಯಕ ಗಣೇಶ್ ಎರಮಾಳು ಅವರು ಸಂಗೀತ ರಸಸಿಂಚನ ನೀಡಿದರು. ಪಟ್ಲಗುತ್ತು ಸತೀಶ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಯಕ್ಷಗಾನ ನಾಟ್ಯ ಹಾಸ್ಯ ವೈಭವ ಕಾರ್ಯಕ್ರಮ ನಡೆಯಿತು. ವಸೈ ಡಹಾನು ಪ್ರಾದೇಶಿಕ ಸಮಿತಿಯ ದಶ ಸಂಭ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಬಂಟರ ಸಮಾಜದ ಗಣ್ಯಾಧಿಗಣ್ಯರ ಮತ್ತು ಬಂಟ ಬಾಂಧವರ ಉಪಸ್ಥಿತಿಯು ಸಮಾರಂಭಕ್ಕೆ ವಿಶೇಷ ಮೆರಗು ನೀಡಿತು. ಯೋಗೇಶ್ ಹೊಸಬೆಟ್ಟು ಜೊತೆ ಪ್ರಸಾದ್, ಮುಂಬೈ ನ್ಯೂಸ್.